ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಣ ಮಾಡಿದ್ದು ನಿಮ್ಗೆಲ್ಲ ಗೊತ್ತು. ಆದರೆ ರಾವಣ ಅಪಹರಣ ಮಾಡಿದ್ದು ಪರಸ್ತ್ರೀಯನ್ನಲ್ಲ, ಬದಲಿಗೆ ತನ್ನ ಸ್ವಂತ ಮಗಳನ್ನೇ ಅನ್ನೋ ಆಘಾತಕಾರಿ ಸತ್ಯ ನಿಮಗೆ ಗೊತ್ತಾ? ಹೌದು, ನಮಗೆ ವಾಲ್ಮೀಕಿ ರಾಮಾಯಣದಲ್ಲಿ ಸೀತೆ ಭೂಮಿಯಿಂದ ಸಿಕ್ಕವಳು, ಆಕೆ ಅಯೋನಿಜೆ, ಗರ್ಭದಿಂದ ಹುಟ್ಟದವಳು ಅಂತ ಹೇಳಲಾಗಿದೆ. ಆದರೆ ಅದ್ಭುತ ರಾಮಾಯಣ, ದೇವಿ ಭಾಗವತ ಮತ್ತು ಜೈನ ರಾಮಾಯಣದ ಪ್ರಕಾರ ಸೀತೆ ಹುಟ್ಟಿದ್ದು ರಾವಣನ ರಕ್ತದಿಂದ, ಲಂಕೆಯ ಅರಮನೆಯಲ್ಲಿ. ಇದರ ಹಿಂದೆ ಒಂದು ರೋಚಕವಾದ ಫ್ಲಾಶ್ ಬ್ಯಾಕ್ ಇದೆ. ರಾವಣ 3 ಲೋಕಗಳನ್ನ ಗೆಲ್ಲುವ ಅಹಂಕಾರದಲ್ಲಿ ಋಷಿ ಮುನಿಗಳಿಗೆ ಕಿರುಕುಳ ನೀಡುತ್ತಿದ್ದ. ಕಾಡಿನಲ್ಲಿದ್ದ ಋಷಿಗಳ ಬಳಿ ಹಣ ಇಲ್ಲದಿದ್ದಾಗ ರಾವಣ ಅವರ ಶರೀರದ ರಕ್ತವನ್ನೇ ಕಪ್ಪದ ಟ್ಯಾಕ್ಸ್ ರೂಪದಲ್ಲಿ ವಸೂಲಿ ಮಾಡುತ್ತಿದ್ದ. ಆಗ ಅಲ್ಲಿ ಗೃತ್ಸಮದ ಎಂಬ ಮಹಾನ್ ಋಷಿ ಸಾಕ್ಷಾತ್ ಲಕ್ಷ್ಮಿಯನ್ನೇ ಮಗಳಾಗಿ ಪಡೆಯಲು ಒಂದು ಕಮಂಡಲದಲ್ಲಿ ಹಾಲು ಮತ್ತು ದರ್ಭೆಯನ್ನ ಇಟ್ಟು ಪೂಜೆ ಮಾಡ್ತಿದ್ರು. ಅಲ್ಲಿಗೆ ಬಂದ ರಾವಣ ಆ ಪವಿತ್ರವಾದ ಹಾಲಿಗೆ ಋಷಿಗಳ ರಕ್ತವನ್ನ ಬೆರೆಸಿ ಆ ಕಮಂಡಲವನ್ನ ಕಿತ್ತುಕೊಂಡು ಹೋಗ್ತಾನೆ. ಆಗ ಋಷಿಗಳು ಶಾಪ ನೀಡ್ತಾರೆ, ರಾವಣ, ಈ ರಕ್ತವೇ ನಿನ್ನ ಮತ್ತು ನಿನ್ನ ಇಡೀ ವಂಶದ ನಾಶಕ್ಕೆ ಕಾರಣವಾಗುತ್ತೆ ಅಂತ. ಲಂಕೆಗೆ ಹೋದ ರಾವಣ ಆ ರಕ್ತ ತುಂಬಿದ ಗಡಿಗೆಯನ್ನ ಪತ್ನಿ ಮಂಡೋದರಿಗೆ ಕೊಟ್ಟು, ಇದು ಭಯಂಕರವಾದ ವಿಷ, ಇದನ್ನ ಜೋಪಾನವಾಗಿಡು ಅಂತ ಹೇಳಿ ಯುದ್ಧಕ್ಕೆ ಹೋಗ್ತಾನೆ. ದಿನ ಕಳೆದಂತೆ ರಾವಣನ ಅಧರ್ಮ ನೋಡಿ ಬೇಸತ್ತ ಮಂಡೋದರಿ ಸಾವು ಬಂದ್ರೆ ಸಾಕು ಅಂತ ನಿರ್ಧರಿಸಿ ರಾವಣ ವಿಷ ಅಂತ ಹೇಳಿದ್ದ ಆ ಋಷಿಗಳ ರಕ್ತವನ್ನ ಕುಡಿದು ಬಿಡ್ತಾಳೆ. ಆದರೆ ಅಲ್ಲಿ ನಡೆದಿದ್ದೇ ಪವಾಡ, ಅವಳು ಸಾಯಲಿಲ್ಲ. ಬದಲಿಗೆ ಆ ರಕ್ತದಲ್ಲಿ ಲಕ್ಷ್ಮಿಯ ಅಂಶ ಇದ್ದಿದ್ದರಿಂದ ಮಂಡೋದರಿ ಗರ್ಭಿಣಿಯಾಗ್ತಾಳೆ. ಮಂಡೋದರಿಗೆ ಭಯ ಶುರುವಾಯಿತು. ಪತಿ ರಾವಣ ಊರಲ್ಲಿ ಇಲ್ಲ, ಇತ್ತ ತಾನು ಗರ್ಭಿಣಿಯಾಗಿದ್ದೀನಿ, ಇದು ಲಂಕೆಯ ಜನರಿಗೆ ಗೊತ್ತಾದ್ರೆ ತನ್ನ ಶೀಲವನ್ನ ಸಂಶಯ ಪಡ್ತಾರೆ ಅಂತ ಹೆದರಿದ್ಲು. ಅದಕ್ಕೆ ಯಾರಿಗೂ ಗೊತ್ತಾಗದ ಹಾಗೆ ಪುಷ್ಪಕ ವಿಮಾನದಲ್ಲಿ ಬಂದು ಕುರುಕ್ಷೇತ್ರದ ಭೂಮಿಯಲ್ಲಿ ಆ ಭ್ರೂಣವನ್ನ ಒಂದು ಬಂಗಾರದ ಪೆಟ್ಟಿಗೆಯಲ್ಲಿ ಇಟ್ಟು ಮಣ್ಣಲ್ಲಿ ಹೂತು ಹಾಕ್ತಾಳೆ. ಅಂದ್ರೆ ವಿಧಿಯಾಟ ನೋಡಿ. ತಾಯಿ ಮಂಡೋದರಿ ತನ್ನ ಮಗಳನ್ನೇ ಮಣ್ಣು ಮಾಡಿದ್ಲು. ಮುಂದೆ ಆ ಜಾಗದಲ್ಲಿ ಭೀಕರ ಬರಗಾಲ ಬರುತ್ತೆ. ಆಗ ಮಿಥಿಲೆಯ ರಾಜ ಜನಕ ಯಾಗ ಮಾಡೋಕ್ಕೆ ಬಂಗಾರದ ನೇಗಿಲಿನಲ್ಲಿ ಭೂಮಿ ಉಳುವಾಗ ಇದೇ ಪೆಟ್ಟಿಗೆ ಸಿಗತ್ತೆ. ಅದ್ರಲ್ಲಿ ಸಿಕ್ಕ ಮಗುವೆ ಸೀತೆ. ಯಾವ ರಕ್ತವನ್ನ ರಾವಣ ಅಹಂಕಾರದಿಂದ ಸಂಗ್ರಹಿಸಿದ್ನೋ ಅದೇ ರಕ್ತ ಮಗಳಾಗಿ ಹುಟ್ಟಿ ಅವನ ಸಾವಿಗೆ ಕಾರಣವಾಯಿತು. ರಾವಣ ಸೀತೆಯನ್ನ ಎತ್ತುಕೊಂಡು ಹೋದಾಗ ಅವನು ಎತ್ತುಕೊಂಡು ಹೋಗಿದ್ದು ಹೆಣ್ಣನ್ನಲ್ಲ, ತನ್ನ ಸಾವನ್ನ. ಕರ್ಮ ಯಾರನ್ನೂ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ರೋಚಕ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ನಲ್ಲಿ ಜೈ ಸೀತಾರಾಮ್ ಅಂತ ಬರೆಯಿರಿ.